ಸೊ ಹೇ ಗೈಸ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಒಂದು ರೈಡ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಹೊಸಕೋಟೆ ಮೇನ್ ರೋಡ್ ಅಂತೆ, ಹೊಸಕೋಟೆ ಚಿಂತಾಮಣಿ ಮೇನ್ ರೋಡ್ ಅದು. ಸೊ ದೀಸ್ ಆರ್ ದ ವೆಹಿಕಲ್ಸ್. ಇವತ್ತು NS 160, Continental GT 650 ಆ್ಯಂಡ್ ಡ್ಯೂಕ್ 250. ಸೊ ನಮ್ಮ ಜೊತೆಗೆ ಇವತ್ತು ಮುಖೇಶ್ ಆ್ಯಂಡ್ ಸ್ವರೂಪ್ ಇದ್ದಾರೆ. ಸೊ ನೋಡೋಣ ರೈಡಲ್ಲಿ ಇವತ್ತು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಹೆಬ್ಬಾಳ ಟು ಆ ಸ್ಪಾಟಿಗೆ ಬಂದು ನಮ್ಗೆ ಆಲ್ಮೋಸ್ಟ್ ಒಂದು 59 ಕಿಲೋಮೀಟರ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಓಕೆ ಗೈಸ್, ಲೆಟ್ಸ್ ಸ್ಟಾರ್ಟ್ ದ ರೈಡ್. ಓಕೆ, ಸೊ ರೈಡ್ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಯಾರಿಗೂ ವೆಯ್ಟ್ ಮಾಡೋದೇನಿಲ್ಲ. ಆ್ಯಂಡ್ ಒಂದು ಸ್ಟಾಪ್ ಇದೆ, ದೇವನಹಳ್ಳಿ ಹತ್ರ ಬಂದು ನಮಗೆ ರೂಟ್ ಬಂದು ನೋಡ್ಕೊಂಡು ಹೋಗಬೇಕು. ಓಕೆ ಗೈಸ್, ಲೊಕೇಶನ್ ನೋಡ್ಕೊಂಡಿದ್ದಾಯಿತು. ಸೊ ಮೊಬೈಲ್ ಹೋಲ್ಡರ್ ಇಲ್ಲ ನಮ್ಮ ಹತ್ರ. ಸೊ ಮೊಬೈಲ್ ಹೋಲ್ಡರ್ ಇದ್ದಿದ್ದರೆ ಒಂದು ಸ್ವಲ್ಪ ಹೆಲ್ಪ್ ಆಗಿರೋದು. ನೋ ಇಶ್ಯೂಸ್. ಇವಾಗೂ ನಿಲ್ಸ್ಕೊಂಡು ಮೆತ್ತಿಗೆ ಹೋಗೋಣ ಬೇಕಂದರೆ. ಸೊ ಟೈಮ್ ಏನಾಗಿದೆ ಅಂತ ನೋಡಿಲ್ಲ ನಾನು. ದಟ್ಸ್ ಫೈನ್. ನೋಡಿ ಫ್ರೆಂಡ್ಸ್, ರೋಡೆಲ್ಲ ಹೀಗಿದೆ. ಓ ಮೈ ಗಾಡ್. ಸೊ ಹಂಗೆ ಬಂದ್ಬಿಡ್ಬೋದಾಗಿತ್ತು ನಾವು. ಶಿಟ್. ಆಲ್ಮೋಸ್ಟ್ ನಾವು ರೀಚ್ ಆದ್ವಿ. ಇನ್ನು ಒಂದು 2 ಕಿಲೋಮೀಟರ್ಸ್ ಇದೆ. ಎಲ್ಲಿದೆ ಅಂತ ಅಂದ್ಬಿಟ್ಟು ಮುಖೇಶ ಹೇಳಬೇಕು. ಮುಂದೆ ಬರೋದೇ. ಸೊ ಇದೊಂದು ಬ್ಯಾನರ್ ಹಾಕೋರೆ. ಕಾಣಿಸ್ತು. ಸೊ ನಾವು ಇಲ್ಲಿಂದ ಇವಾಗ ಒಳಗೋಗ್ಬೇಕು. ಅಯ್ಯೋ ಸ್ಕಿಡ್ ಆಗ್ತಿದೆ, ಹೆವಿ ಸ್ಕಿಡ್ ಆಗ್ತಿದೆ. ಸ್ವಲ್ಪ ಸ್ಲೋವಾಗಿ ಹೋಗ್ಬೇಕು, ಎಲ್ಲ ಕಡೆ ಪಟ್ಟಾಕೊಂಡಿರ್ಬೇಕು. ಸೊ ನಾವು ಲೊಕೇಶನಿಗೆ ಬಂದಾಯಿತು. ಆ್ಯಂಡ್ ಇಲ್ಲೆಲ್ಲ ರೈಡರ್ಸ್ ಎಲ್ಲರೂ ಇಲ್ಲೇ ಇದ್ದಾರೆ. ಸೊ ಎಲ್ಲ ಡರ್ಟ್ ಬೈಕ್ಸು ಮತ್ತು 4 ವೀಲರ್ ATV ಬೈಕ್ಸು ಎಲ್ಲ ಇದೆ. ಸೊ ಟ್ರ್ಯಾಕ್ ತೋರಿಸ್ತೀನಿ ಬನ್ನಿ. ಸೊ ಟ್ರ್ಯಾಕ್ ಬಂದಿದೆ. ಸೊ ಆ ಕಡೆಯಿಂದ ಸ್ಟಾರ್ಟ್ ಆಗೋದು ರೇಸು. ಸೊ ಇಲ್ಲೆಲ್ಲ ಬಂದು ರೇಸಸ್ ಎಲ್ಲ ನಿಂತ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಆಗೋದು ರೇಸು. ಸೊ ಅಲ್ಲಿ ಗಂಟ ಡೆಡ್ ಎಂಡ್ ಗಂಟ ಇದೇ ಥರನೇ ಎಲ್ಲ ಕಡೆ ಟ್ರ್ಯಾಕ್ಸ್ ಇದೆ. ಸೊ ಅಲ್ಲೊಬ್ರು ಯಾರೋ ಒಬ್ರು ಕುತ್ಕೊಂಡಿದ್ದಾರೆ ನೋಡಿ. ಆ ಜಾಗದಲ್ಲಿ ಬಂದು ಒಂದು ಹಂಪ್ಸ್ ಇರುತ್ತೆ, ಲೈಕ್ ಗಾಡಿ ಬಂದ್ಬಿಟ್ಟು ಹಿಂಗೆ ಎಗರ್ಸೋದು. ಸೊ ನನಗೆ ಇವಾಗ ಫೋನ್ ಮಾಡಿದ್ದೆ ನಾನು ಅವ್ರಿಗೆ, ಎಲ್ಲಿ ಬ್ರೋ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರೆ, ಬೇಗ ಬರೋದಲ್ಲ ಬ್ರೋ ಅಂತ ಹೇಳ್ತಾರೆ. ಇಟ್ಸ್ ಓಕೆ, ನೋ ಪ್ರಾಬ್ಲಮ್. ಅದಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ರೇಸ್ ಸ್ಟಾರ್ಟ್ ಆಗಲಿ, ಒಂದು ರೇಸ್ ನೋಡಿಕೊಂಡು ಹೊರಡೋದೆ ಇಲ್ಲಿಂದ.
ಸೊ ಹೇ ಗೈಸ್, ಸೊ ಅಲ್ಲಿ ಬಂದು ರೇಸ್ ಸ್ಟಾರ್ಟಿಂಗ್ ಪಾಯಿಂಟ್, ಅದು ಇದು ಎಂಡಿಂಗ್ ಪಾಯಿಂಟು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ನಮ್ಮ ರೇಸರ್ಸು ಇದರೊಳಗಡೆ ಎಲ್ಲ ಹೋಗಿ ಅಲ್ಲಿ ಜಂಪಿಂಗ್ ಪಾಯಿಂಟ್ಸ್ ಇದೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅವರು ಫೈನಲ್ ಲ್ಯಾಪ್ ಕಂಪ್ಲೀಟ್ ಮಾಡಬೇಕು. ಸೊ ನಾವು ಬಂದು ಇವಾಗ ಇಲ್ಲಿ ನಿಂತಿದ್ದೀವಿ ಆಡಿಯನ್ಸ್ ಇದರಲ್ಲಿ. ಸೊ ಇನ್ನೊಂದು 2 ಮಿನಿಟ್ಸಲ್ಲಿ ಡ್ರೋನ್ ಹಾರಿಸ್ತೀನಿ ಆ್ಯಂಡ್ ರೇಸ್ ಸ್ಟಾರ್ಟ್ ಆಗುತ್ತೆ ಇನ್ನೊಂದು 5 ಮಿನಿಟ್ಸಲ್ಲಿ. ಓಕೆ ಗೈಸ್, ಡ್ರೋನ್ ಶಾಟ್ನ ನೋಡಿ ನೀವು. ಸೊ ಹೇ ಗೈಸ್, ಹೋಪ್ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನಿಸುತ್ತೆ. ಸೊ ಇಲ್ಲಿ ಫಸ್ಟ್ ರೌಂಡ್ ಮುಗೀತು. ನಾನು ಡ್ರೋನ್ ಶಾಟ್ಸು ನೋಡಿದ್ದೀರಾ ಅಂದ್ಕೊತೀನಿ, ರೇಸಲ್ಲಿ ಯಾವ ಥರ ನಡೀತು ಅಂತಂದ್ಬಿಟ್ಟು. ಸೊ ಇದ್ರೊಳಗಡೆ ಹೋಗ್ಬೇಕಂದ್ರೆ ಇದೇ ಮೇನ್ ಎಂಟ್ರೆನ್ಸು. ಮೇನ್ ಎಂಟ್ರೆನ್ಸ್ ಎಲ್ಲ ಒದ್ದೆ ಮಾಡಿಬಿಟ್ಟಿದ್ದಾರೆ. ಊರವ್ರನ್ನೆಲ್ಲ ಹೊರಗಡೆ ಬರಬಾರ್ದು ಅಂತಂದ್ಬಿಟ್ಟು. ಹೊರಗಡೆ ಗಾಡಿಗಳು ಕ್ರೌಡ್ ಆಗೋಗ್ಬಿಟ್ರೆ ಆಮೇಲೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲ್ಲ, ಅದಕ್ಕೆ ಒದ್ದೆ ಮಾಡಿಬಿಟ್ಟಿದ್ದಾರೆ. ಸೊ ಅಷ್ಟೇ ಗೈಸ್ ಇವತ್ತು. ಸೊ ನೋಡಿದ್ವಿ, ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಎಸ್ಪೆಷಲಿ ನಮ್ಮ ರವಿ ಅವರಿಗೆ ನಾವು ಥ್ಯಾಂಕ್ಸ್ ಹೇಳಬೇಕು ವೇಟ್ ಮಾಡಿದ್ದಕ್ಕೆ. ಸೊ ಹೇ ಗೈಸ್, ಹೋಪ್ ಯು ಎಂಜಾಯ್ಡ್ ಮೈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.